ಈ ವರ್ಷದ ನವರಾತ್ರಿ ಯಾಕಿಷ್ಟೊಂದು ಮಂಗಳಕರ ಅನ್ನೋದೇನಾದ್ರೂ ನಿಮಗ್ ಗೊತ್ತಾ? ಎಲ್ಲಿದೆ ನೋಡಿ ಆ ಕಾರಣಗಳು. ನವರಾತ್ರಿ ಒಂದು ವರ್ಷದಲ್ಲಿ 4 ಬಾರಿ ಬರುತ್ತೆ. ಆಷಾಢ, ಚೈತ್ರ, ವಸಂತ ಹಾಗೆ ಶರದಿ ನವರಾತ್ರಿ ಎಂದು ಆಚರಿಸಲಾಗುತ್ತೆ. ಆಷಾಢ ಮತ್ತೆ ವಸಂತದ ಸಮಯದಲ್ಲಿ ಬರೋ ನವರಾತ್ರಿ ಅಷ್ಟು ಜನಪ್ರಿಯತೆಯನ್ನ ಪಡ್ಕೊಂಡಿಲ್ಲ. ಅದನ್ನ ಗುಪ್ತ ನವರಾತ್ರಿ ಅಂತ ಕರೀತಾರೆ. ಇನ್ ಎರಡು ನವರಾತ್ರಿಯನ್ನ ಹೆಚ್ಚು ಸಡಗರ ಹಾಗೆ ಧಾರ್ಮಿಕ ಚಟುವಟಿಕೆಯ ಮೂಲಕ ಆಚರಿಸ್ತಾರೆ. ಅವು ಭಾರತದ ಅತ್ಯಂತ ಜನಪ್ರಿಯ ಉತ್ಸವದಲ್ಲಿ ಒಂದು ಅಂತ ಹೇಳ್ತಾರೆ. ಮಹಾನವರಾತ್ರಿ ಅಂತ ಕರೆಯಲ್ಪಡುವ ಶರದಿ ನವರಾತ್ರಿಯು ಈ ವರ್ಷ ಅಂದ್ರೆ 2018 ಅಕ್ಟೋಬರ್ 10 ಅಕ್ಟೋಬರ್ 18 ಆಚರಿಸಲಾಗುತ್ತೆ. ನಂತರ ಅಕ್ಟೋಬರ್ 19 ತಾರೀಕು ವಿಜಯದಶಮಿ ಅಂತ ಆಚರಿಸ್ತಾರೆ. ಇದನ್ನ ದಸರಾ ಅಂತ ಕರೀತಾರೆ. ಭಕ್ತರ ಬದುಕಲ್ಲಿ ಹೊಸ ಚೈತನ್ಯ ಹಾಗೆ ಬೆಳಕನ್ನ ಕೊಡೋ ದೇವಿಯ ಈ ವ್ರತಾಚರಣೆಯು ಅತ್ಯಂತ ಮಂಗಳಕರವಾದದ್ದು. ಜ್ಯೋತಿಷಾಸ್ತ್ರಜ್ಞರ ಪ್ರಕಾರ ಈ ವರ್ಷ ಅಂದ್ರೆ 2018 ನವರಾತ್ರಿಯು ಅತ್ಯಂತ ಮಂಗಳಕರ ಘಟನೆಯೊಂದಿಗೆ ಕೂಡಿದೆ ಅಂತ ಹೇಳ್ತಾರೆ. ಈ ವಿಷಯಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತೀನಿ ಕೇಳಿ. ಪ್ರತಿ ವರ್ಷದ ನವರಾತ್ರಿಯಂದು ದುರ್ಗಾದೇವಿ ತನ್ನ ವಾಹನದ ಮೇಲೆ ಬರ್ತಾಳೆ. ಅಂತೆಯೇ ನವರಾತ್ರಿ ಮುಗಿದ ತಕ್ಷಣ ಪುನಃ ತನ್ನ ವಾಹನವನ್ನ ಬದಲಿಸ್ತಾಳೆ ಅನ್ನೋ ನಂಬಿಕೆ ಇದೆ. ದೇವಿ ಬರುವ ವಾಹನಗಳು ವಿವಿಧ ಬಗೆಯಾಗಿದ್ದು ಅವು ಒಂದೊಂದು ಸೂಚನೆ ಅಥವಾ ಮಾಹಿತಿಯನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಜ್ಯೋತಿಷಾಸ್ತ್ರದ ಪ್ರಕಾರ ದೇವಿಯು ಈ ವರ್ಷ ದೋಣಿಯ ಮೇಲೆ ಸವಾರಿಯನ್ನ ಮಾಡ್ತಾಳೆ. ಇದು ಅತ್ಯಂತ ಮಂಗಳಕರವಾದ ಸಂಗತಿ ಅಂತ ಹೇಳ್ತಾರೆ. ಜ್ಯೋತಿಷದ ಪ್ರಕಾರ ದೇವಿ ಸಿಂಹ, ಕುದುರೆ, ಆನೆ, ದೋಣಿಯನ್ನ ಆಯ್ಕೆ ಮಾಡಿಕೊಂಡ್ರೆ ಅದು ಶುಭದ ಸಂಕೇತ. ದೋಣಿಯು ಒಂದು ಸುಗ್ಗಿಯನ್ನ ಪ್ರತಿಬಿಂಬಿಸುತ್ತೆ. ಆನೆಯು ಸಮೃದ್ಧಿ ಹಾಗೆ ಶ್ರಮದ ಕೆಲಸವನ್ನ ಪ್ರತಿಬಿಂಬಿಸುವ ಸಂಕೇತ. ಹಿಂದೂ ಪಂಚಾಂಗದ ಪ್ರಕಾರ ತಿಥಿಯನ್ನ ಆಧರಿಸಿ ನವರಾತ್ರಿಯನ್ನ ಆಚರಿಸ್ತಾರೆ. ಹಾಗಾಗಿ ನವರಾತ್ರಿ ಆಚರಿಸುವ ದಿನಗಳ ಸಂಖ್ಯೆಯಲ್ಲಿ ಬದಲಾವಣೆ ಇರುತ್ತೆ. ದೇವಿಯ ಎಲ್ಲಾ 9 ರೂಪಗಳು ಆರಾಧಿಸಲ್ಪಟ್ಟಿದೆ, ಆದ್ರೂ ದಿನಗಳ ಸಂಖ್ಯೆಯಲ್ಲಿ 8, 9, or 10 ದಿನಗಳು ಬರಬಹುದು. ಈ ವರ್ಷ ನವರಾತ್ರಿಯನ್ನ 9 ದಿನಗಳ ಕಾಲ ಆಚರಿಸಲಾಗುತ್ತೆ. ಇದನ್ನ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಈ ವರ್ಷದ ನವರಾತ್ರಿಯಲ್ಲಿ 3 ಮಂಗಳಕರವಾದ ಯೋಗಗಳು ಸಂಭವಿಸುತ್ತವೆ. ರಾಜಯೋಗ, ಸರ್ವತ್ ಸಿದ್ಧಿಯೋಗ ಹಾಗೆ ಅಮೃತ್ ಯೋಗ ಈ ವರ್ಷ ಸಂಭವಿಸುತ್ತೆ. ಈ ಯೋಗದಿಂದ ವರ್ಷದಲ್ಲಿ ಹೊಸ ಮನೆ ಯೋಜನೆ, ಹೊಸ ಮನೆ ಪ್ರವೇಶ ಸೇರಿದಂತೆ ವಿವಿಧ ಬಗೆಯ ಮಂಗಳಕರವಾದ ಸಂಗತಿ ಸಂಭವಿಸುತ್ತೆ ಅಂತ ಹೇಳ್ತಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವು ದಿನಾಂಕಗಳ ಪಟ್ಟಿ ಕೂಡ ಹೀಗಿದೆ. ಅಕ್ಟೋಬರ್ 10 ಪ್ರತಿಪಾದ ರವಿಯೋಗ ಇತ್ತು. ಅಕ್ಟೋಬರ್ 12 ತಾರೀಕು ಚತುರ್ಥಿ ರವಿಯೋಗ. ಅಕ್ಟೋಬರ್ 13 ಪಂಚಮಿ ರವಿಯೋಗ. ಅಕ್ಟೋಬರ್ 14 ಶಶಿ ರವಿಯೋಗ, ಸರ್ವತ್ ಸಿದ್ಧಿಯೋಗ. ಅಕ್ಟೋಬರ್ 15 ತಾರೀಕು ಸಪ್ತಮಿ ರವಿಯೋಗ. ನವರಾತ್ರಿಯ ಸಮಯದಲ್ಲಿ ಶುಕ್ರನು ತನ್ನದೇ ಆದ ಜ್ಯೋತಿಷ ಮನೆಯಲ್ಲಿ ನೆಲೆಸಿದ್ದಾನೆ. ಇದನ್ನ ಮಂಗಳಕರವಾದ ಯೋಗ ಅಂತ ಪರಿಗಣಿಸಲಾಗುತ್ತೆ. ಇದರ ಪರಿಣಾಮದಿಂದ ಜನರು ಎಲ್ಲಾ ಬಗೆಯ ಸಾಹಸಗಳಲ್ಲಿ ಯಶಸ್ಸನ್ನ ಹೊಂದೋಕೆ ಸಹಾಯ ಮಾಡುತ್ತೆ. ವಿಶೇಷವಾಗಿ ವಿವಾಹದ ಜೀವನದಲ್ಲಿ ಶುಕ್ರನು ಸಂತೋಷ ಹಾಗೆ ನೆಮ್ಮದಿಯನ್ನ ನೀಡ್ತಾನೆ. ಶುಕ್ರನು ತನ್ನ ಸ್ವಂತ ಮನೆಯಲ್ಲೇ ಇರೋದ್ರಿಂದ ಅತ್ಯಂತ ಮಂಗಳಕರ ಅಂತ ಹೇಳ್ತಾರೆ. ನವರಾತ್ರಿಯ ಗುರುವಾರದ ಪೂಜೆಯು ಹೆಚ್ಚು ಉತ್ತಮವಾದದ್ದು. ಈ ವರ್ಷದ ನವರಾತ್ರಿಯ ಪೂಜೆಯು 2 ಗುರುವಾರವನ್ನ ಒಳಗೊಂಡಿದೆ. ಹಾಗಾಗಿ ಈ ಗುರುವಾರದ ನವರಾತ್ರಿ ಪೂಜೆ ಹಾಗೆ ಉಪವಾಸ ವ್ರತವು ಹೆಚ್ಚು ಮಂಗಳಕರವಾದದ್ದು ಅಂತ ಹೇಳ್ತಾರೆ.